ಇನ್ನು ಶಿವಮೊಗ್ಗದಲ್ಲಿ ವರದಾ ನದಿ ಮಾವಿನ ಹೊಳೆಯಿಂದ ಪ್ರವಾಹ ಉಕ್ಕಿ ಹರಿತಾ ಇದೆ. ಗದ್ದೆ, ಅಡಕೆ, ಬಾಳೆ ತೋಟ, ಶುಂಠಿ ಬೆಳೆಗಳು ಜಲಾವೃತ ಆಗಿದೆ. ತಟ್ಟೆಗುಂಡಿ, ಶುಂಠಿಕೊಪ್ಪ ಗ್ರಾಮಗಳಿಗೆ ಸಚಿವರು ಭೇಟಿ ನೀಡಿದ್ದಾರೆ. ಇವತ್ತು ಸಚಿವ ಮಧು ಬಂಗಾರಪ್ಪಗೆ ಡಿಸಿ ಗುರುದತ್ ಹೆಗಡೆ ಸಾಥ್ ನೀಡಿದ್ದಾರೆ. ನೆರೆಪೀಡಿತ ಪ್ರದೇಶಕ್ಕೆ ಸಚಿವ ಮಧು ಬಂಗಾರಪ್ಪ ವಿಸಿಟ್ ಕೊಟ್ಟಿದ್ದಾರೆ. ಭಾರಿ ಮಳೆಯಾಗ್ತಾ ಇದೆ ಶಿವಮೊಗ್ಗದಲ್ಲಿ. ಸೊ ಹೀಗಾಗಿ ಹಳ್ಳ ಕೊಳ್ಳಗಳು ತುಂಬಿ ಹರಿತಾ ಇದೆ. ಜೊತೆಗೆ ಅನೇಕ ಕೃಷಿ ಪ್ರದೇಶಗಳಿಗೆ ಕೂಡ, ಕೃಷಿ ತೋಟಗಳಿಗೂ ಕೂಡ ನೀರು ನುಗ್ಗಿರುವಂತಹ ಘಟನೆಗಳು ಕೂಡ ಆಗಿದೆ. ಸಾಗರ ತಾಲೂಕಿನ ತಟ್ಟೆಗುಂಡಿ ಗ್ರಾಮದಲ್ಲಿ ಪ್ರವಾಹ ಸೃಷ್ಟಿಯಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಚಿವರು ಇವತ್ತು ಭೇಟಿ ನೀಡಿದರು. ವರದಾ ನದಿಯ ಬರಕ್ಕೆ ಸುಮಾರು 500 ಎಕರೆ ಭತ್ತದ ಗದ್ದೆ ಜಲಾವೃತ ಆಗಿರುವಂತಹ ಘಟನೆ ಕೂಡ ಆಗಿದೆ. ಇನ್ನು ಅಡಕೆ, ಬಾಳೆ, ಶುಂಠಿ, ಮೆಕ್ಕೆಜೋಳ ಬೆಳೆಗಳು ಕೂಡ ಜಲಾವೃತ ಆಗಿದೆ. ಶಿವಮೊಗ್ಗದ ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿತಿರುವಂಥದ್ದು, ಮಳೆಯಿಂದ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು, ಜೊತೆಗೆ ರೈತರ ತೋಟ ಗದ್ದೆಗಳು ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ನಾವೀಗ ಅಂಥ ಒಂದು ಸ್ಥಳದಲ್ಲಿದ್ದೀವಿ. ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಶುಂಠಿಕೊಪ್ಪ ಗ್ರಾಮದಲ್ಲಿ ಕಾಣ್ತಾ ಇರುವಂತಹ ಸ್ಥಿತಿ ಇದು. ಈಗಷ್ಟೇ ಒಂದು 2 ತಿಂಗಳ ಹಿಂದಷ್ಟೇ ಅಡಕೆ ಸಸಿಗಳನ್ನು ಇಲ್ಲಿ ನೆಡಲಾಗಿತ್ತು. ಈಗ ಧಾರಾಕಾರ ಮಳೆಯಿಂದ ಅಡಕೆ ತೋಟ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅಡಕೆ ಗಿಡಗಳನ್ನು 30-40 ರೂಪಾಯಿ ಒಂದು ಸಸಿಗೆ ಬಂಡವಾಳ ಹಾಕಿ ಇಲ್ಲಿ ಅಡಕೆ ತೋಟವನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ಈಗ ಹಳ್ಳ ಕೊಳ್ಳಗಳು ಉಕ್ಕಿ ಹರಿತಿರುವ ಪರಿಣಾಮ ಒಂದು ರೀತಿಯಲ್ಲಿ ತೋಟ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು ನೀವು ನೋಡ್ಬೋದಾಗಿದೆ. ಅಂದರೆ ತೋಟದಲ್ಲಿ ಯಾವ ಪ್ರಮಾಣದಲ್ಲಿ ನೀರು ನಿಂತಿದೆ ಅನ್ನೋದು ಕೂಡ ನೋಡ್ಬೋದಾಗಿದೆ. ಸುಮಾರು 2-3 ಅಡಿ ಎತ್ತರದಲ್ಲಿ ನೀರು ನಿಂತಿರುವಂಥದ್ದು, ಅಂದರೆ ಸುತ್ತಮುತ್ತಲ ಪ್ರದೇಶದಲ್ಲಿ ನಿರಂತರವಾಗಿ ಮಳೆ ಸುರಿತಿರುವಂಥದ್ದು, ಮಳೆಯಿಂದ ಈ ರೀತಿಯ ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು. ಸಾಗರ ತಾಲೂಕಿನಲ್ಲೂ ಕೂಡ ಕಳೆದ 1 ವಾರದಿಂದಲೂ ಕೂಡ ನಿರಂತರವಾಗಿ ಧಾರಾಕಾರವಾಗಿ ಮಳೆ ಸುರಿತಿದೆ. ಮಳೆ ಸುರಿದ ಪರಿಣಾಮ ಹಳ್ಳ ಕೊಳ್ಳಗಳು, ಹೊಳೆಗಳು ಸಾಕಷ್ಟು ಪ್ರಮಾಣದಲ್ಲಿ ಉಕ್ಕಿ ಹರಿತಿರುವಂಥದ್ದು. ಉಕ್ಕಿ ಹರಿದ ಪರಿಣಾಮ ಈ ರೀತಿ ಅಡಕೆ ತೋಟವು ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿ ರೈತ ಕಣ್ಣೀರಿಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಾವಂತ್ ಜೊತೆ ವೀರೇಶ್ ಹೊಸೂರು, ವಿಸ್ತಾರ ನ್ಯೂಸ್, ಶಿವಮೊಗ್ಗ. ಶಿವಮೊಗ್ಗದ ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿತಿರುವಂಥದ್ದು, ಮಳೆಯಿಂದ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು, ಜೊತೆಗೆ ರೈತರ ತೋಟ ಗದ್ದೆಗಳು ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು. ನಾವೀಗ ಅಂಥ ಒಂದು ಸ್ಥಳದಲ್ಲಿದ್ದೀವಿ. ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಶುಂಠಿಕೊಪ್ಪ ಗ್ರಾಮದಲ್ಲಿ ಕಾಣ್ತಾ ಇರುವಂತಹ ಸ್ಥಿತಿ ಇದು. ಈಗಷ್ಟೇ ಒಂದು 2 ತಿಂಗಳ ಹಿಂದಷ್ಟೇ ಅಡಕೆ ಸಸಿಗಳನ್ನು ಇಲ್ಲಿ ನೆಡಲಾಗಿತ್ತು. ಈಗ ಧಾರಾಕಾರ ಮಳೆಯಿಂದ ಅಡಕೆ ತೋಟ ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಅಡಕೆ ಗಿಡಗಳನ್ನು 30-40 ರೂಪಾಯಿ ಒಂದು ಸಸಿಗೆ ಬಂಡವಾಳ ಹಾಕಿ ಇಲ್ಲಿ ಅಡಕೆ ತೋಟವನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ಈಗ ಹಳ್ಳ ಕೊಳ್ಳಗಳು ಉಕ್ಕಿ ಹರಿತಿರುವ ಪರಿಣಾಮ ಒಂದು ರೀತಿಯಲ್ಲಿ ತೋಟ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥದ್ದು ನೀವು ನೋಡ್ಬೋದಾಗಿದೆ. ಅಂದರೆ ತೋಟದಲ್ಲಿ ಯಾವ ಪ್ರಮಾಣದಲ್ಲಿ ನೀರು ನಿಂತಿದೆ ಅನ್ನೋದು ಕೂಡ ನೋಡ್ಬೋದಾಗಿದೆ. ಸುಮಾರು 2-3 ಅಡಿ ಎತ್ತರದಲ್ಲಿ ನೀರು ನಿಂತಿರುವಂಥದ್ದು, ಅಂದರೆ ಸುತ್ತಮುತ್ತಲ ಪ್ರದೇಶದಲ್ಲಿ ನಿರಂತರವಾಗಿ ಮಳೆ ಸುರಿತಿರುವಂಥದ್ದು, ಮಳೆಯಿಂದ ಈ ರೀತಿಯ ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂಥದ್ದು. ಸಾಗರ ತಾಲೂಕಿನಲ್ಲೂ ಕೂಡ ಕಳೆದ 1 ವಾರದಿಂದಲೂ ಕೂಡ ನಿರಂತರವಾಗಿ ಧಾರಾಕಾರವಾಗಿ ಮಳೆ ಸುರಿತಿದೆ. ಮಳೆ ಸುರಿದ ಪರಿಣಾಮ ಹಳ್ಳ ಕೊಳ್ಳಗಳು, ಹೊಳೆಗಳು ಸಾಕಷ್ಟು ಪ್ರಮಾಣದಲ್ಲಿ ಉಕ್ಕಿ ಹರಿತಿರುವಂಥದ್ದು. ಉಕ್ಕಿ ಹರಿದ ಪರಿಣಾಮ ಈ ರೀತಿ ಅಡಕೆ ತೋಟವು ಕೂಡ ಸಂಪೂರ್ಣವಾಗಿ ಜಲಾವೃತ ಆಗಿ ರೈತ ಕಣ್ಣೀರಿಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಾವಂತ್ ಜೊತೆ ವೀರೇಶ್ ಹೊಸೂರು, ವಿಸ್ತಾರ ನ್ಯೂಸ್, ಶಿವಮೊಗ್ಗ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.